ಪೆಬಲ್ಸ್ ಕನ್ನಡ ಚಾನೆಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ ನಾನು ಒಂದನೇ ತರಗತಿಯ ಏಳನೇ ಪಾಠ ಕೋತಿ ಮತ್ತು ಅಳಿಲು ಎನ್ನುವ ಪಾಠದ ಕಥೆಯನ್ನು ನಾನು ನಿಮಗೆ ಹೇಳ್ತಾ ಇದ್ದೀನಿ ಒಂದೂರಿನಲ್ಲಿ ಒಂದು ದೊಡ್ಡ ಮರ ಇರುತ್ತೆ ಆ ಮರದಲ್ಲಿ ಒಂದು ಕೋತಿ ಇರುತ್ತೆ ಆ ಕೋತಿ ಬಾಲ ಒಳ್ಳೆ ಹನುಮಂತನ್ ಬಾಲ ಅಂತ ಹೇಳ್ತಾರಲ್ಲ ಹಾಗೆ ಇರತ್ತೆ ಕೋತಿ ಬಾಲ ಆ ಕೋತಿ ಬಾಲ ಮರದಿಂದ ಅಳ್ಳಾಡ್ಕೊಂಡ್ ಅಳ್ಳಾಡ್ಕೊಂಡ್ ಜೊತಾಡ್ತಾ ಅದೇ ಮರದ ಹತ್ರ ಒಂದು ಅಳಿಲ್ ಕೂಡ ಆಟ ಆಡ್ತಾ ಇರತ್ತೆ ಆ ಅಳಿಲ್ ಅನ್ಕೊಂಡ್ ಬಿಡತ್ತೆ ಅಯ್ಯೋ ಎಷ್ಟು ಚೆನ್ನಾಗಿದೆ ಜೋಕಾಲಿ ನನ್ ಜೋಕಾಲಿ ಆಡ್ತೀನಿ ಅಂತ ಹೇಳಿ ಆ ಬಾಲನ ಹಿಡಿದು ಮೇಲಕ್ಕೆ ಕತಕ್ ಶುರು ಮಾಡಿಬಿಡತ್ತೆ ಅದು ನೋಡಿದ್ರೆ ಕೋತಿ ಬಾಲ ಅಳಿಲ್ ನೋಡಿದ್ರೆ ಅದನ್ನ ಜೋಕಾಲಿ ಅನ್ಕೊಂಡ್ಬಿಟ್ಟಿದೆ ಆದ್ರೂ ಕೂಡ ಅಳಿಲ್ ಅದನ್ನ ಹತ್ತೋದು ಇಳಿಯೋದು ಹತ್ತೋದು ಇಳಿಯೋದು ಮಾಡ್ತಾ ಇರತ್ತೆ ಮೇಲ್ಗಡೆ ಕೋತಿಗೆ ಪಾಪ ಮುಳು ಮೂಳು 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 ಅಂತ ಕಚ್ಗುಳಿ ಶುರು ಆಗ್ಬಿಡತ್ತೆ ಕೋತಿ ಏನ್ ಮಾಡತ್ತೆ ಒಂದು ಸಲ ಕೆಳಗಡೆ ಬಗ್ಸಿ ಕುತ್ತಿಗೆನ ನೋಡತ್ತೆ ನೋಡಿದ್ರೆ ಪಾಪ ಈ ಚಿಕ್ಕ ಪುಟ್ಟ ಪಾಪು ಅಳಿಲು ಅದ್ರ ಬಾಲ್ದಲ್ಲಿ ಆಟ ಆಡ್ತಾ ಇರತ್ತೆ ಅದಕ್ಕೆ ಕಚ್ಗಳಿ ತಡ್ಕೊಳಕೆ ಆಗ್ತಾ ಇರೋದಿಲ್ಲ ಕೋತಿ ಹೇಳತ್ತೆ ತಲೆ ಬಗ್ಸ್ಕೊಂಡು ಹಳ್ಳಿಲನ್ನ ನೋಡಿಕೊಂಡು ಅರೆ ತಂಗಿ ಅಳ್ಳಿಲು ಏನು ಮಾಡ್ತಿದ್ಯಾ ಪುಟ್ಟರಿ ನೀನು ಏನು ಮಾಡ್ತಿದ್ಯಾ ನೀ ನನ್ನ ಬಾಲನೇನೋ ರುಜ್ಜೋ ಕಲಿ ಅಂದ್ಕೊಂಡ್ಬಿಟ್ಟಿದ್ಯಾ ನಂದು ಬಾಲ ಕಣ್ಣೆಯದು ಅಂತ ಹೇಳುತ್ತೆ ಅಯ್ಯಯ್ಯೋ ಮಂಗಣ್ಣ ಇದ್ದಿನ ಬಾಲನ ನಾನೆಲ್ಲೋ ಜೋಕಾಲಿ ಅಂತ ಹೇಳಿ ಚೆನ್ನಾಗಿ ಜೀಗ್ತಿದ್ದೆ ಮಂಗಣ್ಣ ನನ್ನನ್ನು ಕ್ಷಮಿಸ್ಬಿಡು ತಪ್ಪಾಯ್ತು ತಪ್ಪಾಯ್ತು ಅಂತ ಹೇಳಿಬಿಟ್ಟು ಅಳಿಲೇನು ಏನು ಮಾಡುತ್ತೆ ತಕ್ಷಣ ನೆಲಕ್ಕೆ ಹಾರಿ ಹಾರ್ಕೊಂಡು ಕುಣ್ಕೊಂಡು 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 ಬೇರೆ ಕಡೆಗೆ ಹೊರಟೋಗ್ಬಿಡತ್ತೆ ಅಳಿಲು ಮತ್ತೆ ಕೋತಿ ಕತೆ ಚೆನ್ನಾಗಿತ್ತಲ್ವಾ ಇದಕ್ಕೆ ಹೇಳೋದು ಹನುಮಂತನ್ ಬಾಲದ ಕತೆ ಅಂತ ನೋಡಿದಿರ ಅಲ್ಲ ನೀವು ಅಳಿಲು ಮತ್ತೆ ಕೋತಿನ ತುಂಬಾ ಸಂತೋಷ ನೋಡಿಲ್ಲ ಅಂದ್ರೆ ಖಂಡಿತ ಹೋಗಿ ಅಳಿಲು ಮತ್ತು ಕೋತಿನ ನೋಡ್ಕೊಂಡು ಬನ್ನಿ ಮಕ್ಕಳ ಕೋತಿ ಮತ್ತು ಅಳಿಲು ಪಾಠದ ಪ್ರಶ್ನಾವಳಿಗಳು ಕೋತಿ ಯಾವುದರ ಮೇಲೆ ಕುಳಿತಿತ್ತು ಕೋತಿ ಮರದ ಮೇಲೆ ಕುಳಿತಿತ್ತು ಕೋತಿ ಯಾವುದ್ರ ಮೇಲೆ ಕುಳಿತಿತ್ತು ಕೋತಿ ಮರದ ಮೇಲೆ ಕುಳಿತಿತ್ತು ಕೋತಿಯ ಬಾಲ ಹಿಡಿದು ಯಾವುದು ಜೀಕ ತೊಡಗಿತು ಕೋತಿಯ ಬಾಲ ಹಿಡಿದು ಅಳಿಲು ಜೀಕ ತೊಡಗಿತು ಕೋತಿಯ ಬಾಲ ಹಿಡಿದು ಅಳಿಲು ಜೀಕ ತೊಡಗಿತು ಮಂಗಣ್ಣ ಇದು ನಿನ್ನ ಬಾಲನ ಜೋಕಾಲಿ ಎಂದು ತಿಳಿದು ಜೀಕ್ತಾ ಇದ್ದೆ ನನ್ನ ಕ್ಷಮಸು ಎಂದು ಯಾವುದು ಹೇಳಿತು ಎಂದು ಅಳಿಲು ಹೇಳಿತು ಮಂಗಣ್ಣ ಇದು ನಿನ್ನ ಬಾಲವೇ ಜೋಕಾಲಿ ಎಂದು ತಿಳಿದು ಜೀಕುತ್ತಿದ್ದೆ ನನ್ನನ್ನು ಕ್ಷಮಿಸು ಎಂದು ಅಳಿಲು ಹೇಳಿತು ಅಳಿಲು ಹೇಗೆ ಹೋಗಿ ಮರದ ಕೊಂಬೆಯನ್ನು ಏರಿತು ಅಳಿಲು ಓಡಿ ಹೋಗಿ ಮರದ ಕೊಂಬೆಯನ್ನು ಏರಿತು ಅಳಿಲು ಓಡಿ ಹೋಗಿ ಮರದ ಕೊಂಬೆಯನ್ನು ಏರಿತು ಮತ್ತೊಮ್ಮೆ ಅಭ್ಯಾಸ ಮಾಡೋಣ ಕೋತಿ ಯಾವುದರ ಮೇಲೆ ಕುಳಿತಿತ್ತು ಕೋತಿ ಮರದ ಮೇಲೆ ಕುಳಿತಿತ್ತು ಕೋತಿಯ ಬಾಲ ಹಿಡಿದು ಯಾವುದು ಜೀಕ ತೊಡಗಿತು ಕೋತಿಯ ಬಾಲ ಹಿಡಿದು ಅಳಿಲು ಜೀಕ ತೊಡಗಿತು ಮಂಗಣ್ಣ ಇದು ನಿನ್ನ ಬಾಲವೇ ಜೋಕಾಲಿ ಎಂದು ತಿಳಿದು ಜೀಕುತ್ತಿದ್ದೆ ನನ್ನನ್ನು ಕ್ಷಮಿಸು ಎಂದು ಯಾವುದು ಹೇಳಿತು ಎಂದು ಅಳಿಲು ಹೇಳಿತು ಅಳಿಲು ಹೇಗೆ ಹೋಗಿ ಮರದ ಕುಂಬೆಯನ್ನು ಏರಿತು ಅಳಿಲು ಓಡಿ ಹೋಗಿ ಮರದ ಕೊಂಬೆಯನ್ನು ಏರಿತು